ಮಕರಾಜತನಯೇ ಎನ್ ಮನೋನ್ಮಣಿಯೇ ರುಕ್ಮಿಣಿಯೇ ಪಾರೆ ನಿಬಾಮಿನಿ ರೋಕ್ಮಿಣಿ ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತೋ ರುಕ್ಮಿಣಿ ನುಡಿಸಿತು ಕೊಳಲು ವಿರಹದ ಗೀತೆಯ ರುಕ್ಮಿಣಿ ನುಡಿಸಿತು ಕೊಳಲು ವಿರಹದ ಗೀತೆಯ ನುಡಿಸಿತು ಕೊಳಲು ವಿರಹದ ಗೀತೆಯ ನುಡಿಸಿತು ಕೊಳಲು ವಿರಹದ ಗೀತೆಯ ಪಲ್ಲವಿಯ ಹಾಡುವೆನೋ ಹಾಡುವೆನೋ ಪಲ್ಲವಿಯ ಹಾಡುವೆನೋ ಹಾಡುವೆನೋ ವಾರನಿ ಬಾಮಿನಿ ರೋಹಿಣಿನಿಂದ ಪ್ರೇಮದ ಕರೆಯೋ ಕೇಳಿಸಿತೋ ಹೃದಯವು ನಿನ್ನೆಡೆ ಧಾವಿಸಿತೋ ವಿಕಸಿತ ಸುಮಗಳು ಸುಮಕೋಮಲಿನ ವಿಕಸಿತ ಸುಮಗಳು ಸುಮಕೋಮಲಿನ ಆನಂದದ ನಡೆಯೋ ಧಾವಿಸಿತೋ ಭಾರತ ಸಮರ ಭಾರತ ಸಮರ ಒದಗಿ ಬಂದಿರುವುದು ಭಾರತ ಸಮರ ಒದಗಿ ಬಂದಿರುವುದು ಭಾರತ ಸಮರ ಒದಗಿ ಬಂದಿರುವುದು ಭಾರತ ಸಮರ ಒದಗಿ ಬಂದಿರುವುದು ಅರೋಹಲು ನಾನೀಗ ಧಾವಿಸಿ ಅರೋಹಲು ನಾನೀಗ ಧಾವಿಸಿ ಬಂದು ಬಾರನಿ ಬಾಮಿನಿ ರೋಹಿಣಿ ನಿನ್ನ ಪ್ರೇಮದ ಕರೆಯೋ ಕೇಳಿಸಿತೋ ಹೃದಯವು ನಿನ್ನೆಡೆ ಧಾವಿಸಿತೋ ರುಕ್ಮಿಣಿ, ಹಾಗಾದರೆ ಯುದ್ಧವು ನಿಶ್ಚಯವಾಯಿತು. ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಹೃದಯ ನಲಿದಾಡುವುದೆಂದು? ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವೆಂದು ಅನಿವಾರ್ಯ. ಆದರೆ ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಈವರೆಗೂ ಎಲ್ಲಿಯೂ ನಡೆಯದ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ. ಯುದ್ಧ ಮುಗಿದ ಮೇಲೆ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತರಾಗಿ ಉಳಿಯುವರೋ? ಯುದ್ಧ ಯುದ್ಧ ಪ್ರಪಂಚದ ಪ್ರಳಯ, ಅಸೀಮ ಧ್ವಂಸ. ರುಕ್ಮಿಣಿ, ಮಾನವ ಲೋಕವನ್ನು ಈ ಪ್ರಳಯಾವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೊಳ್ಳಲಿಕ್ಕೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು.
ಸಮಾಧಾನ ಭೇದವೆಲ್ಲ ಕೋಮಲಾಂಗೆ ವಿಫಲವಾಯ್ತು. ಸಮಾಧಾನ ಭೇದವೆಲ್ಲ ಕೋಮಲಾಂಗೆ ವಿಫಲವಾಯ್ತು. ಸಮರದಂಡವೆಂದು ಧರಣಿ ಪಬಹಾರಿಣಿ ಕಾಂತೆ ಪಬಹಾರಿಣಿ ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗೆ. ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗೆ. ಕರ್ಮಭೂಮಿ ಭಾರತವೋ ಧನ್ಯವಾದುದೇ ಕಾಂತೆ ಧನ್ಯವಾದುದೇ. ಭಯವಿದೇಕೆ ಶಾಂತಿ ಕಾಂತೆ ಪ್ರೇಮ ಪೂಜಿತ ಕಾಂತೆ ಪ್ರೇಮ ಪೂಜಿತ. ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನ ಅಳಿವೆ ನೂತನ ಆವಿಷ್ಕಾರ. ಆದರೆ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವುದು. ನನ್ನ ಸಮರಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರ ಧರ್ಮದಿಂದ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವೊಂದನ್ನು ನೆಡುವನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ಕೊಡುವುದು ನನ್ನ ಮುಖ್ಯ ಉದ್ದೇಶ ಪ್ರಿಯತಮೆ. ಸ್ವಾಮಿ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿನಿ. ಆ ದೃಷ್ಟಿ ಮಾತ್ರದಿಂದ ಜಡ ಜಗತ್ತನ್ನೇ ಜೀವಂತವಾಗಿ ಮಾಡಬಲ್ಲಿರಿ ನೀವು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಇದೆ. ಪ್ರಮೇಯಾನಂದವೇ ಪ್ರಮೇಯಾನಂದವೇ ಮದಿಸಿದ ಜನರ ತುಳಿಯುವೆ ಭೂರತ. ಮದಿಸಿದ ಜನರ ತುಳಿಯುವೆ ಭೂರತ. ಈ ಭಯವೇಗೆ ಪ್ರಿಯ ಸಖೆ ಕಾಂತೆ. ಈ ಭಯವೇಗೆ ಪ್ರಿಯ ಸಖೆ ಕಾಂತೆ. ಕಲುಸುತ ಸುಡುವೆ ಮೊರಗುವೆ ಏಕೆ. ಕಲುಸುತ ಸುಡುವೆ ಮೊರಗುವೆ ಏಕೆ. ಪ್ರಮೇಯಾನಂದವೇ ಪ್ರಮೇಯಾನಂದವೇ
ಆಸೆಯ ಕವಿಯೇ ಶಿವ ಕೌರವ ರುಕ್ಮಿಣಿ ಆಸೆಯ ಕವಿಯೇ ಶಿವ ಕೌರವ ವೇಷದ ಸಮರ ರಕ್ತವ ಹರಿಸೆ ವೇಷದ ಸಮರ ರಕ್ತವ ಹರಿಸೆ ಮಾಡಿದ ಬಂಧಕ್ಕೆ ಹೂಡುವೆ ತಂತ್ರ ಮಾಡಿದ ಬಂಧಕ್ಕೆ ಹೂಡುವೆ ತಂತ್ರ ಪಾಂಡವ ವಿಜಯ ಗುರುಪತಿ ಮದನ ಪಾಂಡವ ವಿಜಯ ಗುರುಪತಿ ಮದನ ಅಂದಿಗೆ ಧರ್ಮದ ಉದಯಾನಂದ ಅಂದಿಗೆ ಧರ್ಮದ ಉದಯಾನಂದ ಬ್ರಹ್ಮೆಯಾನಂದವೇ ಲೋಕ ಬ್ರಹ್ಮೆಯಾನಂದವೇ ಲೋಕ ಇಹಲೋಕ ಇಹಲೋಕ ರುಕ್ಮಿಣಿ ಕಾಳಸರ್ಪವು ಕಚ್ಚಿದವರನ್ನು ಮೃತ್ಯುಮುಖದಿಂದ ರಕ್ಷಿಸಬೇಕಾದರೆ ವಿಷಸರ್ಪವಾದ ಆವಯವನ್ನು ಛೇದಿಸದ ಹೊರತು ಮತ್ತೆ ಯಾವ ಉಪಾಯವಿಲ್ಲ. ಆರ್ಯಾವರ್ತಕ್ಕೀಗ ಅಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸೂರೆಯಿಂದ ಪ್ರವೃತ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಾಕ್ಷಯದಿಂದ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ. ರುಕ್ಮಿಣಿ, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ನನಗೆ ಕಾರಣ. ಪ್ರಾಣೇಶ್ವರ, ರುಕ್ಮಿಣಿ, ಈ ಯುದ್ಧವನ್ನು ನಿಲ್ಲಿಸಲು ತಾವು ಮತ್ತೊಂದು ಬಾರಿ ಪ್ರಯತ್ನಿಸಿ. ಈ ಘೋರ ಹತ್ಯೆಕಾಂಡ ನಿಲ್ಲಲಿ. ರುಕ್ಮಿಣಿ, ನಯನ ಮನೋಹರಿಯೇ ಸುಂದರವದನೆ ನಯನ ಮನೋಹರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರವದನೆ ನಯನ ಮನೋಹರಿಯೇ ನರಗೆರೆ ನರ ನರಸಿದೆಯಾಮಯಿ ಮಂದರಗೆರೆ ನರ ನರಸಿದೆಯಾಮಯಿ ಸಿಂಧು ಶಯನ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ಸಿಂಧು ಶಯನ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ಸುಂದರವದನೆ ನಯನ ಮನೋಹರಿಯೇ ಗಂಧ ಪರಿಮಳವರಿಸಿ ಮಂದಾಸದಿಂದೆನ್ನವರಿಸೆ ಗಂಧವರಿ ಪರಿಮಳವರಿಸಿ ಮಂದಾಸದಿಂದೆನ್ನವರಿಸೆ ಮನ ಮಂದಿರದೊಳಗೆಲೆಸೆ ಮಂದಿರದಳು ನೆಲೆಸೆ ಪ್ರಣಯಾನಂದದಿ ತಣಿದ ಸಬೇರುವ ಚೆಲುವಿನ ತಾರೆಯ ವನವನ್ನು ಕೋರುವ ತಿಳುಕು ನೀಲಾಂಬರೇ ನಯನ
ಚೆಲುವಿನ ತಾರೆಯ ಮನವನ್ನು ಕೋರುವ ನಿಲುಕು ನೀಲಾಂಬರೇ ನಯನ ಮನೋಹರಿಯೇ ಸುಂದರವದನೆ ನಯನ ಮನೋಹರಿಯೇ ಅಯ ಮಂದರಗೆರೆ ನರ ನರಸಿದೆ ಜಾಮಯಿ ಮಂದರಗೆರೆ ನರ ನರಸಿದೆ ಜಾಮಯೇ ಸೆಂದು ತಿಲಕ ಶ್ರೀ ಕಮಲ ಮುಗಿಯೇ ಸುಂದರಿಯೇ ಆನಂದದ ಸಿರಿಯೇ ತಿಲಕ ಶ್ರೀ ಕಮಲ ಮುಗಿಯೇ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರವದನೆ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ರುಕ್ಮಿಣಿ ರುಕ್ಮಿಣಿ ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ ಆದರೆ ನನ್ನ ಈ ಕೊನೆ ಪ್ರಯತ್ನವೂ ಸಹ ವಿಫಲವಾಗುವುದು ರುಕ್ಮಿಣಿ ಪ್ರಯತ್ನಿಸಿ ಸಫಲಗೊಳ್ಳುವುದೇನು ದ್ವಾರಕೆಯ ಸೌಂದರ್ಯ ಲಹರಿ ಈ ಕೃಷ್ಣನ ಕೈ ಹಿಡಿದ ಕಲಾದರೆಯೇ ರಸಿಕರ ಮನವ ಸೂರಗೊಂಬ ಕಲಾದೇವಿಯ ಕೈ ಸಿರಿಯೇ ರುಕ್ಮಿಣಿ ಕಲೆಯೇ ರುಕ್ಮಿಣಿ ಬಾರೆ ಕಲೆಯೇ ರುಕ್ಮಿಣಿ ಬಾರೆ ಆನಂದವಾ ಆನಂದದಿ ಆನಂದವ ಕಾವ್ಯಾಸುಧಾರೆ ಕಲೆಯೇ ರುಕ್ಮಿಣಿ ಬಾರೆ
ಶಯನದ ಮುಂದ ಕೋಗಿಲ ಮಧುರಗಾನವೋ ವಿನ್ನಲವೋ ಭಾರತಿ ಶಯನದ ಮುಂದ ಕೋಗಿಲ ಮಧುರಗಾನವೋ ನೀನೆ ನನ್ನ ಸವಿಗಾನ ಸುಧೆಯಲಿ ನನ್ನ ಸವಿಗಾನ ಸುಧೆಯಲ್ಲಿ ರಾಗವ ಮರೆಯುವುದೇ ಪಾವದ ಗೀತೆಯ ನಾಡುತ್ತ ನಟನವಾಡು ಚತುರೇ ಪಾವದ ಗೀತೆಯ ನಾಡುತ್ತ ನಟನವಾಡು ಚತುರೇ ಕೋಗಿಲೆ ನಿನ್ನ ಅಡು ಕೋಗಿಲೆ ನಿನ್ನ ಕಂಡು ನಾಚಿತು ಹಾಡು ಬಾರೆ ಚೆಲುವೆ ಕಾಲೆಯೇ ಒಪ್ಪಿಡಿ ಆನಂದದಿ ಆನಂದವಾ ಕಾವ್ಯಾಸುದಾತಾರೆ ಕಲೆಯೇ ರುಕ್ಮಿಣಿ ಬಾರೆ ರುಕ್ಮಿಣಿ ಬಾರೆ ರುಕ್ಮಿಣಿ ಬಾರೆ ರುಕ್ಮಿಣಿ ಬಾರೆ ಮಾಮರ ಸಂಪರಿ
ಮರೆತ ಮೇಲಿನ ಧರೆಗೆ ಭಾರವೇ ಎನ್ನ ಜನುಮ ವ್ಯರ್ಥವೇ ಹರಿಯೇ ಎನ್ನನಿ ಮರೆತ ಮೇಲಿನ ಧರೆಗೆ ಭಾರವೇ ಎನ್ನ ಜನುಮ ವ್ಯರ್ಥವೇ ತಂದೆ ತಾಯಿ ಬಂದು ಬಳಗ ಎಲ್ಲ ನೀನೆ ಗೋವಿಂದ ತಂದೆ ತಾಯಿ ಬಂದು ಬಳಗ ಎಲ್ಲ ನೀನೆ ಗೋವಿಂದ ಮುಂದೆ ಗತಿಯ ಕಾಳೆನಯ್ಯ ತಂದೆ ಸಲಹು ಮಾರನೈ ಮುಂದೆ ಗತಿಯ ಕಾಳೆನಯ್ಯ ತಂದೆ ಸಲಹು ಮಾರನೈ ಹರಿಯೇ ಎನ್ನನಿ ಮರೆತ ಮೇಲಿನ ಹರಿಯೇ ಭಾರವೇ ಜನುಮ ವ್ಯರ್ಥವೇ ಕೃಷ್ಣ ಜೀವವೊಂದು ನಾಮ ಹಲವು ಏನು ಚಿತ್ರ ನಾಟಕ ಜೀವವೊಂದು ನಾಮ ಹಲವು ಏನು ಚಿತ್ರ ನಾಟಕ ಮುಂದೆ ಬರುವುದೊಂದು ತಿಳಿಯದು ದೇವನಿಂದಲೇ ಮತ ಮುಂದೆ ಬರುವುದೊಂದು ತಿಳಿಯದು ದೇವನಿಂದಲೇ ಮತ ಹುಟ್ಟು ಸಾವು ಗುಟ್ಟನೆಲ್ಲ ತಿಳಿದು ಕುಳಿತ ಹೇಳುತ್ತ ಹುಟ್ಟು ಸಾವು ಗುಟ್ಟನೆಲ್ಲ ತಿಳಿದು ಕುಳಿತ ಮೂಗ ಬಟ್ಟ ಬಯಲು ಎಂಬ ಜಗದಿ ಕೈ ಬಿಟ್ಟೆಯೇ ನಾಯಕ ಬಟ್ಟ ಬಯಲು ಎಂಬ ಜಗದಿ ಕೈ ಬಿಟ್ಟೆಯೇ ನಾಯಕ ಹರಿಯೇ ಎನ್ನನಿ ಮರೆತ ಮೇಲಿನ ಧರೆಗೆ ಭಾರವೇ ಎನ್ನ ಜನುಮ ವ್ಯರ್ಥವೇ ವಾಸುದೇವ ಅಂದು ತುಂಬಿದ ರಾಜಸಭೆಯಲ್ಲಿ ನನ್ನ ಮಾನ ಸಂರಕ್ಷಣೆ ಮಾಡಿ ಕಾಪಾಡಿದ ನೀನು ಇಂದೇಕೆ ಮೌನವಾಗಿರುವೆ ಈ ಸಹೋದರಿ ಆರ್ತನಾದವು ನಿನಗೆ ಕೇಳಿಸುತ್ತಿಲ್ಲವೇ ದೇವ ಕೇಳಿಸುತ್ತಿಲ್ಲವೇ ದೇವಿ
ಕಳೆದು ಹೋದ ದುಃಖದ ಪರಿಯನ್ನು ಚಿಂತಿಸುತ್ತಾ ನೀನೇಕೆ ಮನಸ್ಥೈರ್ಯವನ್ನು ಕಳೆದುಕೊಳ್ಳುತ್ತಿರುವೆ? ಶಾಂತಳಾಗು ದೇವಿ. ಏನು ಹೇಳ್ತಿರುವೆ? ಸಾಯಿಸೇನು ಅಪಮಾನವ, ಸಹಿಸೇನು ಅಪಮಾನವ, ಹಳೆಯನು ಮನದಳು ಕೋಪವನಾದು ಸಹಿಸೇನು ಅಪಮಾನವ. ಸಹೋದರ, ಹುಬಿಗಳ ಕೊಲ್ಲುವೆ ಪಡ ಪಡ, ಹುಬಿಗಳ ಕೊಲ್ಲುವೆ ಪಡ ಪಡ, ಹುರುಳರ ಕೊಲ್ಲುವೆ ಭಲೆ ಭಲೆ, ಹುರುಳರ ಕೊಲ್ಲುವೆ ಭಲೆ ಭಲೆ, ಧರದ ಹುರುಳರ ಫಳಿ ಕುಡಿ ಗೈವೆ, ಹೊರದ ಹುರುಳರ ಫಳಿ ಕುಡಿ ಗೈವೆ, ಸೈಸನು ಅಪಮಾನವ, ತಲೆಯಲು ಮನದಳು ಕೋಪವನನು ಸೈಸನು ಅಪಮಾನವ. ಅಗ್ರಜ ಪಾಪಿ ಗೌರವನ ತೊಡೆಯನ್ನ ಮುರಿದು ಕರುಳದು ಸಾಸನ ಕರುಳನ್ನು ಬಗೆದು. ಅಗ್ರಜ ಸಹೋದರ, ಪಾಪಿ ಗೌರವನ ತೊಡೆಯನ್ನ ಮುರಿದು ಕರುಳದು ಸಾಸನ ಕರುಳನ್ನು ಬಗೆದು, ಕರದ ಕರುಳರು ಹೊಡಿ ಕುಡಿ ಗೈವೆ, ಹೊರದ ಕರುಳರ ಹೊಡಿ ಕುಡಿ ಗೈವೆ, ಸೈಸನು ಅಪಮಾನವ, ಏನು ಮನದಳು ಕೋಪವನನು ಸೈಸನು ಅಪಮಾನವ, ಸೈಸನು ಅಪಮಾನವ. ಗ್ರಜ ಏನು ಹೇಳ್ತಿರುವೆ? ಯುದ್ಧ ಸತಸಿದ್ಧ ಆಗಲೇಬೇಕು. ಸಹೋದರ, ನಿನ್ನ ಹೃದಯಾಂತರಾಳದಲ್ಲಿ ಅಡಗಿರುವ ಸೇಡಿನ ಜ್ವಾಲೆಯನ್ನು ನಾನು ಬಲ್ಲೆ ಸಹೋದರ. ಪಾಂಡವರ ಅಭಯದಾಯಕನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷ ವಹಿಸಿದ್ದನೆಂದು ಈಗ ತಾನೇ ದೂತನು ವಿಚಾರವನ್ನು ತಿಳಿಸಿದನು. ಇನ್ನೇನು ಅರ್ಜುನನ ಜೊತೆಗೂಡಿ ಶ್ರೀಕೃಷ್ಣ ಪರಮಾತ್ಮನ ಆಗಮನವಾಗುವುದು. ನೀನಿನ್ನೂ ಶಾಂತನಾಗು ಸಹೋದರ. ಪರಮಾತ್ಮ ಎಲ್ಲಿದ್ದರೂ ಬೇಗನೆ ಬಂದು ಈ ದೀನರಿಗೆ ದರ್ಶನವನ್ನು ನೀಡಬಾರದೆ? ಪರಮಾತ್ಮ, ದೇವಾನಿ ದಯ ತೋರೆ ಬಾ, ದೇವಾನಿ ದಯ ತೋರೆ ಬಾ. ಪರಮಾತ್ಮ, ದೇವಾನಿ ದಯ ತೋರೆ ಬಾ, ದೇವಾನಿ ದಯ ತೋರೆ ಬಾ. ಸನ್ಮುಖಿ ದಾತ ಸೃಜನರ ಪೀತ. ಪರಮಾತ್ಮ, ಸನ್ಮುಖಿ ದಾತ ಸೃಜನರ ಪ್ರೀತ, ಸನ್ಮುಖಿ ದಾತ ಕೃಷ್ಣ, ಕೃಷ್ಣ ಸನ್ಮುಖಿದಾತ ಸೃಜನರ ಪ್ರೀತ. ಪರಮಾತ್ಮ, ಸನ್ಮುಖಿದಾತ ಸೃಜನರ ಪ್ರೀತ, ಭಾವತೀತ ಭಾಗ್ಯವಿದಾತ. ಪರಮಾತ್ಮ, ಭಾವತೀತ ಭಾಗ್ಯವಿದಾತ, ದೇವಾನಿ ದಯ ತೋರಿ ಬಾ, ದೇವಾನಿ ದಯ ತೋರಿ ಬಾ. ಪರಮಾತ್ಮ, ಅನುದಿನ ನಿಮ್ಮಯ ಗಣಪಾದಗಳ, ಅನುದಿನ ನಿಮ್ಮಯ ಗಣಪಾದಗಳ,
ಅನುದಿನ ನಿಮ್ಮಯ ಗಣಪಾದಗಳ ಕೃಷ್ಣ ಕೃಷ್ಣ ಅನುದಿನ ನಿಮ್ಮಯ ಗಣಪಾದಗಳ ಅನುದಿನ ನಿಮ್ಮಯ ಗಣಪಾದಗಳ ಕನಸು ಮನಸ್ಸಿನಲ್ಲೂ ಧ್ಯಾನಿಪೆ ದೇವ ಕನಸು ಮನಸ್ಸಿನಲ್ಲೂ ಧ್ಯಾನಿಪೆ ದೇವ ದೇವ ನೀ ದಯ ತೋರಿವಾ ದೇವ ನೀ ದಯ ತೋರಿವಾ ಕೃಷ್ಣ ಕೃಷ್ಣ ಪರಮಾತ್ಮ ನಮಸ್ಕರಿಸುವೆನು. ಪರಮಾತ್ಮ, ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ ನಮ್ಮ ಮರೆಯಾಲಿಸಿ ನಮ್ಮ ಪಕ್ಷ ವಹಿಸಿದೆಯ ಪರಮಾತ್ಮ. ದೇವದೇವ, ಈ ಪಾಂಡುಪುತ್ರರ ಮೇಲೆ ನಿಮಗಿರುವ ಪ್ರೀತಿಯು ಅಪಾರವಾದದ್ದು ದೇವ, ಅಪಾರವಾದದ್ದು. ಧರ್ಮನಂದನ, ದೇವ, ನನ್ನನ್ನೇಕೆ ಇಷ್ಟೊಂದು ಹೊಗಳುವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದು ಹಾಗಿರಲಿ, ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವಿರಿ? ಪರಮಾತ್ಮ, ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು? ಉಭಯರು ಸಂತೋಷದಿಂದ ಬಾಳುವುದು ಒಳಿತಲ್ಲವೇ ಪರಮಾತ್ಮ? ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಮರವನೊಲ್ಲೆನಯ್ಯ ಸಿರಿ ಸಂಪದದ ಜಗಾಗಿ ಮುರಹರಿ ಮಹಿಮನಾಗಿ ಪಾಪದವರೆಗೆ ಧರಿಸನಯ್ಯ ಶಿರದಲ್ಲಿ ಬಂಧು ಬಾಂಧವರ ರಕ್ತದಿಂದ ಭರತ ಭೂಮಾದಯ ಪವಿತ್ರಗೊಳಿಸಲಿ. ಮುಂದೆ ಘೋರ ಯುದ್ಧವ ವೀಕ್ಷಿಸೆ ಸಹಿಸನೆ ದಿಟದಿ ತೆರಳು ಸಂಧಿಗೆ ಆಪದ್ ಬಂದುವೆ ಕರ ಮುಗಿದು ಬೇಡುವೆನು ಕೃಷ್ಣ ಕೃಷ್ಣ. ಪರಮಾತ್ಮ, ಪರಮಾತ್ಮ, ಕಾಳಗೈವುದು ಅಸಮತವೆಮಗೆ ಕಾಳಗೈವುದು ಅಸಮತವೆಮಗೆ ಚಾಳಿಸಬೇಡನ್ನ ಬೇಡುವೆ ದೇವ. ಚಾಳಿಸಬೇಡನ್ನ ಬೇಡುವೆ ದೇವ. ಪರಮಾತ್ಮ, ಶಾಂತಿಯಿಂದಲೇ ರಾಜವ ಪಡೆವ ದೇವಾ. ಕೃಷ್ಣ ಶಾಂತಿಯಿಂದಲೇ ರಾಜ್ಯವ ಪಡೆವ ಶಾಂತಿಯಿಂದಲೇ ರಾಜ್ಯವ ಪಡೆವ ಅಂದವ ಮಾಡೆಂದು ಬೇಡುವೆ ದೇವ. ಅಂದವ ಮಾಡೆಂದು ಬೇಡುವೆ ದೇವ. ಸಮರದಿಂದೊದಗುವ ಪಾಪದ ಫಲವೇಕೆ? ಪರಮಾತ್ಮ,
ಸಮರದಿಂದೊದಗುವ ಪಾಪದ ಫಲವೇಕೆ, ಸಮರವು ಬೇಳೆ ಮಗೆ ಓ ದೇವ, ಸಮರವು ಬೇಳೆ ಮಗೆ. ಪರಮಾತ್ಮ, ಸಕಲ ಬಂಧು ಬಾಂಧವರನ್ನು ಪ್ರಜಾಕೋಟಿಯನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತವಾದ ಭರತ ಭೂಮಾತೆಯ ಶಿರದಲ್ಲಿ ಎಪ್ಪುಗಟ್ಟಿ ರಕ್ತದ ಕಣಗಳನ್ನು ಅದಾವ ಜಲದಿಂದ ಪವಿತ್ರಗೊಳಿಸಲಿ ಪರಮಾತ್ಮ. ಹೇಳು ಕೃಷ್ಣ. ಆದ್ದರಿಂದ ನೀವು ನಮ್ಮ ಸಂಧಾನಿಯಾಗಿ ಆ ಸುಯೋಧನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು ಮುಕುಂದ. ಸತ್ಪುರುಷರ ಹೃದಯ ಮಂದಿರವು ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದು ಎಂಬ ಪವಿತ್ರವಾದ ಬೋಧನೆ ಇದು. ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ಅಭಿಪ್ರಾಯವೇನು ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ. ಮದಿಯ ಕೌರವರಳು ಸಂಧಿ ನಮಗೆ ಸಲ್ಲದು, ಮದಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಹಂದ ಪಾಂಡು ಜನಕನಾಣೆ, ಹಂದ ಪಾಂಡು ಜನಕನಾಣೆ ವಂದಿಸಬೇಡುವೆ ನಿಮಗೆ. ಹಂದ ಪಾಂಡು ಜನಕನಾಣೆ ವಂದಿಸಬೇಡುವೆ ನಿಮಗೆ. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು. ಭಿಕ್ಷ ಬೇಡು ರಾಜ ಒಬ್ಬನ ಆಸ್ತಿಯೇ, ಭಿಕ್ಷ ಬೇಡು ರಾಜ ಒಬ್ಬನ ಆಸ್ತಿಯ ತೆರ ವಯಸ್ಸೇ ದುಡಿದಿಹನೆ, ತಮ್ಮ ವಯಸ್ಸೇ ದುಡಿದಿಹನೆ. ಒಪ್ಪಿದ ಕುರು ರಾಕ್ಷಸ ಗರ್ಭ ಸೀಳುವೆ, ಒಪ್ಪಿದ ಕುರು ರಾಕ್ಷಸರ ಗರ್ಭ ಸೀಳುವೆ. ಅಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು. ನಮ್ಮಗಳ ವಿಮತಕ್ಕೆ ಹಗ್ಗದರೆಂಬ ಗೊಡ್ಡ ಧರ್ಮದ ಕಟ್ಟು ರೋಗಾಕಾರವಾದ ಕೋಟೆಯಿಂದ ಬಳಸುತ್ತದೆ. ಅದನ್ನು ಭೇದಿಸಿ ಮಣ್ಣು ಗೋಡವೆಂದರೆ ರಾಜ್ಯ ಎಂಬ ಪಾಶ ನಮ್ಮನ್ನು ಅಡಗಡಿದೆ. ಚಚೆ, ಈ ನಮ್ಮ ಹೇಳಿ ಜನ್ಮವನ್ನು ಸುಡಬೇಕು. ಭೀಮಸೇನ, ಹಾಗಾದರೆ ನೀನು ಸಂಧಿಗೆ ಸಮ್ಮತಿಸಿದಂತೆಯೇ ಸರಿ. ಇನ್ನು ಅರ್ಜುನ. ಪರಮಾತ್ಮ, ಅಗ್ರಜರ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಸುಡುತ್ತಿರುವೆ. ಅಮೋಘ ಶಸ್ತ್ರಾಸ್ತ್ರಗಳನ್ನು ಸಂಪಾದಿಸಿ ದಶ ದಿಕ್ಕುಗಳಲ್ಲಿಯೂ ದಿಗಂತ ಕೀರ್ತಿ ಜ್ಯೋತಿಯಾಗಿ ಆ ನನ್ನ ಪರಮವೈರಿ ಕರ್ಣನ ತಲೆ ತೆಗೆಯಲೆಂದೇ ಸದಾ ಸಿದ್ಧನಾಗಿರುವ ಅಂದು ನೆರೆದ ಸಭಾಂಗಣದಿ ನಾನೊಂದು ಗೈದ ಶಪಥವನ್ನು ಮರೆತಿರಾ? ನಾನಂದು ಗೈದ ಶಪಥ, ನಾನಂದು ಗೈದ ಶಪಥ, ರಣದಳು ತೋರುವೆ ನಾನಂದು ಗೈದ ಶಪಥ. ಹರನಿಂ ಪಡೆದ ಈ ಶರದಿಂ ಗುರುಕುಲವನ್ನು ವಧಿಸುವೆ. ಪರಮಾತ್ಮ, ಹರನಿಂ ಪಡೆದ ಈ ಶರದಿಂ ಗುರುಕುಲವನ್ನು ವಧಿಸು ನಾನಂದು ಗೈದ ಶಪಥ, ರಣದೊಳು ತೋರುವೆ ನಾನಂದು ಗೈದ ಶಪಥ. ಹೇ ಪಾಂಡವ ಕುಲಸತಿಯಂ ಅವಹೇಳನಗೈದ, ಕುಲನೆಲೆ ಎಲ್ಲದೆ ಹಲೆಯುವ ಕಣ್ಣನ ಕೊಲ್ವೆನೆಂದನು. ಹೇ ಪಾಂಡವ ಕುಲಸತಿಯಂ ಅವಹೇಳನಗೈದ, ಕುಲನೆಲೆ ಎಲ್ಲದೆ ಹಲೆಯುವ ಕಣ್ಣನ ಕೊಲ್ವೆನೆಂದನು. ತನಾನಂದು ಗೈದ ಶಪಥ, ರಣದೊಳು ತೋರುವೆ ನಾನಂದು ಗೈದ ಶಪಥ. ಪರಮಾತ್ಮ, ವೀರ ಪರಾಕ್ರಮರೈವರು ನಾವು ಕಾರ್ಯ ಪಂಥವ ತೀರಿಸಿದಾದೆವು. ವೀರ ಪರಾಕ್ರಮರೈವರು ನಾವು ಕಾರ್ಯ ಪಂಥವ ತೀರಿಸಿದ ಬಾರಿ ಹಿರಿಯ ನಂದಣ್ಣನ ಮಾತಿಗೆ, ಬಾರಿ ಹಿರಿಯ ನಂದಣ್ಣನ ಮಾತು ಮೌನದಿ ಸೋತು ಶರಣಾಗಿದ್ದೆನು ನಾನಂದು ಗೈದ ಶಪಥ, ರಣದೊಳು ತೋರುವೆ ನಾನಂದು ಗೈದ ಶಪಥ. ಅರನಿಂ ದೊರೆತ ಈ ಶರದಿಂ ಕುರುಕುಲವನ್ನು ವಧಿಸುವೆ. ಹರನಿಂ ಪಡೆದ ಈ ಶರದಿಂ ಕುರುಕುಲವನ್ನು ನಾನಂದು
ಗೈದ ಶಪಥ ರಣಗಳು ತೋರುವೆ ನಾನಂದು ಗೈದ ಶಪಥ. ವಾಸುದೇವ, ಆದಿಯಿಂದಲೂ ಅಪಮಾನ ಅಪಜಯ ಹರಿಷ್ಟಗಳೇ ನಮ್ಮ ಇಷ್ಟ ದೇವಗಳಾದವು. ಆದಷ್ಟು ಬೇಗನೆ ಅವುಗಳನ್ನು ತೊಲಗಿಸಿ ಮುಂಬರಲು ಪ್ರಯತ್ನಪಟ್ಟರೆ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಬಂಧಿಸಿದೆ. ಛೈ, ಧಿಕ್ಕಾರವಿರಲಿ ಈ ನಮ್ಮ ಹೇಡಿ ಜನ್ಮಗಳಿಗೆ. ಅರ್ಜುನ, ಹಾಗಾದರೆ ನೀನು ಸಂಧಿಗೆ ಸಮ್ಮತಿಸಿದಂತೆಯೇ ಸರಿ. ಪರಾಕ್ರಮಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸಿದ ಮೇಲೆ ಇನ್ನು ಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತನ್ನು ಅನುಮೋದಿಸದೇ ಇರುವರೆ. ತಂಗಿ ದೃಪದ ನಂದಿನಿ, ಏಕಮಕ್ಕಿಂದಳಾಗಿರುವೆ. ನಿನ್ನ ಪತಿಗಳ ಅಭಿಪ್ರಾಯ ನಿನಗೂ ಧರ್ಮಸಮ್ಮತ ತಾನೇ? ಅಣ್ಣ, ಮಡದಿಗಾದ ಅಪಮಾನದ ಕಡೆ ಲೇಷ ಮಾತ್ರವು ಗಮನ ಕೊಡದೆ ಬಾರಿ ಬಾರಿಗೂ ಸಂಧಿಗಾಗೇ ಪ್ರಯತ್ನಿಸಿ ವಿಫಲರಾಗುತ್ತಿರುವ ಈ ನನ್ನ ನಿರ್ಭಾಗ್ಯ ಪತಿಗಳ ಅಭಿಪ್ರಾಯ ಧರ್ಮಸಮ್ಮತ ಎಂದು ಹೇಗೆ ಹೇಳಲಿ ಕೃಷ್ಣ? ಹೇಗೆ ಹೇಳಲಿ ಜನಾರ್ದನ?
ಧರ್ಮವೆಂದು ಹಮ್ಮರಿಸುತ್ತ ಜೋಜಿನ ವ್ಯಾಮೋಹ ತಲೆಗೆ ಧರ್ಮ ಪತ್ನಿಯನ್ನೇ ದ್ಯೂತದಲ್ಲಿ ಪಣವಾಗಿಟ್ಟ ಸೋತ ಧರ್ಮ ಪ್ರಭು. ಇವರ ಅಭಿಪ್ರಾಯ ಧರ್ಮ ಸಮ್ಮತ ಹಾಗೂ ಲೋಕಸಮ್ಮತ. ಇವರು ನನ್ನ ಪತಿ. ಓಹೋ, ಭೀಮಸೇನ ಬಂಡಿ ಬಂಡಿ ಕೂಳನ್ನು ತಿನ್ನುತ್ತಿದ್ದ ಆ ಬಣ್ಣಮಕನನ್ನೇ ಕೊಂದ ಮಹಾ ದೋರ್ದಂಡ. ನಿನಗೇಕೆ ಬೇಕು ಈ ಗದಾದಂಡ? ಅದನ್ನು ಬಿಸಿಟು ಕೈಯಲ್ಲಿ ಸೌಟನ್ನು ಹಿಡಿದುಕೋ, ಸೌಟನ್ನು. ಇವರು ನನ್ನ ಪತಿ. ಪಾರ್ಥ, ಫಲ್ಗುಣ, ಕಿರೀಟಿ, ಶ್ವೇತವಾಹನ, ವಿಜಯ, ಕೃಷ್ಣ, ಧನಂಜಯ, ಶತನಾಮಧಾರಿ. ಪರಶಿವನನ್ನೇ ಮೆಚ್ಚಿಸಿ ಪಾಶುಪತಾಸ್ತ್ರವನ್ನೇ ಬರೆದುಕೊಂಡ ಮಹಾಶೂರ. ನಿನಗೇಕೆ ಬೇಕು ಈ ಗಾಂಧೀವ? ಅದನ್ನು ಬಿಸಿಟು ಕೈಗಳಿಗೆ ಬಳೆಗಳನ್ನು ತೊಟ್ಟುಕೋ, ಬಳೆಗಳನ್ನು. ದೇವಿ, ಅಣ್ಣ ಅಣ್ಣ, ಇವರಾರು ನನ್ನ ಪತಿಗಳಲ್ಲಣ್ಣ, ನನ್ನ ಪತಿಗಳಲ್ಲ. ಇವರೆಲ್ಲರೂ ಈ ಪಾಂಚಾಲಿಯ ಪಾವನ ಮೃತ್ಯು ಸ್ವರೂಪರು. ನನ್ನ ಪ್ರತಿಜ್ಞೆ ಈಡೇರಬೇಕಾದರೆ ನಾನೇ ಕಾಳಿಯಾಗಿರಲು ರಂಗವನ್ನು ಪ್ರವೇಶಿಸಿ ಆ ನನ್ನ ಶತ್ರುವನ್ನೆಲ್ಲ ಧ್ವಂಸ ಮಾಡಬೇಕಾಗಿದೆ. ಇಲ್ಲವೇ ಅಗ್ನಿಪುತ್ರಿಯಾಗಿ ಜನಿಸಿದ ನಾನು ಅಗ್ನಿಯಲ್ಲಿಯೇ ಬಿದ್ದು ಸಾಯಬೇಕಾಗುವುದು. ಕೃಷ್ಣ, ಸಹಜರೈವರ ಅಭಿಪ್ರಾಯವೇ ಒಂದು, ಈ ದ್ರೌಪದಿ ಅಭಿಪ್ರಾಯವೇ ಒಂದು. ಅಲ್ಲವೇ ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಹೀಗಾಯ್ತಲ್ಲ ಎಂದು ಕೇಳಿದನಷ್ಟೇ. ಅವಳು ಹೇಳಿದ್ದನ್ನು ನೀನು ಕೇಳಿದೆಲ್ಲ ಬಿಡು. ಏಕೆ ನೀನು ಕೇಳಲ್ಲವೇ? ಕೇಳಿ ಅದನ್ನಾಗುವ ಪ್ರಯೋಜನವೇನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದೆಯಾ? ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಮುಖ್ಯವಾಗಿ ನನ್ನ ಕರ್ತವ್ಯ. ಹಿಂದಿನ ನಾಲ್ವರು ಅವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಪ್ರಚಂಡ ಭೀಮನಿಗೂ ಯಾವ ವಿಧವಾದ ಸಂಬಂಧವಿಲ್ಲ. ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಬಳ್ಳ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವೆನೆನುತೋ ಕನಕಥಾ ದಂಡದಿಂ ದುರ್ಯೋಧನನ ತೊಳೆಯ ಪುಡಿಗುಟ್ಟುವೆನೆನುತಂ ನುಡಿದೆಯೋ ಗಂಡುಗಲಿ ನೀನಂದು ಡಂಬದ ನುಡಿಗಳ ನುಡಿದು ಭಾವ ಕೃಷ್ಣ ಮರೆತೆಯೋ ಮರೆತು ನಿದ್ರೆಯೊಳಿಗೆಯೋ ವಿಡಂಬ ಮನೋಹರ ತಂಡದ ಕರಳಿರುವ ಬಿರುನುಡಿ ಕಣ್ಣೀರ ಕರೆಯದಿರುವಲ್ಲವೇ? ನಿನ್ನ ಕಣ್ಣೀರ ಬದಲಾಗಿ ಆಗ ಹೆಂಡರ ಕಣ್ಣಲ್ಲಿ ಸದಾ ಸಾತ್ಸಾರು ಮಣಿಕಂಬನಿಯ ಜನ್ಮೆ ಕಾಲನೆ ಕೌರವರಿಗೆ ಬೆಂಬಲವಾಗಿದ್ದೀನಿ. ಕಲಕ್ಕೆ ಕುರು ಸಮುದ್ರ ಸೆಳೆದುಕೊಂಡುವೆನ. ದುರ್ಯೋಧನ ದುಶ್ವಾಸರೆಂಬ ದುಷ್ಟ ಕೀಟಗಳು ಮಗನು ಆತಕ್ಕೆ ದುರ್ಯೋಧನನ ತೊಡೆಯ ದೃಪದ ಸುತೆ ಕಟ್ಟಿಸುವೆ ನಿನ್ನ ಬಿಡುಮುಡಿಯ ಪಡೆದಿರುವೆ ಜಯ ನರಕ ಮರ್ದನ ಏಳನ್ನು ಬಿಮತ ಕಾರ್ಬೋಡ ಗುಡಿಗೆ ಕುಡಿಗೆ ನಡೆಗಲ್ಲಿ ಈ ಭೂಮಿ ನಡಗಿ ಬಿರಿಯಲ್ಲಿ ಹುಟ್ಟಿನ ಬಸದಲ್ಲಿ ಸಪ್ತ ಸಾಗರವೇ ಬೋರ್ಗರಿಯಲಿ ಕಾರ್ಬೋಡ ಗುಡಿಗೆ ನಡೆಗಲ್ಲಿ ಈ ಭೂಮಿ ನಡಗಿ ಬಿರಿಯಲ್ಲಿ ಹುಟ್ಟಿನ ಬಸದಲ್ಲಿ ಸಪ್ತ ಸಾಗರವೇ ಬೋರ್ಗರಿಯಲಿ ಹುಡುವರ ಸ್ಥಿರವನ್ನು ಕಡಿಯದ ಬಿಡಲ್ಲ ಹುಡುವರ ಸ್ಥಿರವನ್ನು ಕಡಿಯದ ಬಿಡಲ್ಲ ತರದಿಂಕದಲ್ಲಿ ವಿಜಯಪ್ಪ ತರದಿಂಕದಲ್ಲಿ ಮುಳುಗು ವಿಜಯಪ್ಪ ಗುರುಕುಲವ ಕಳೆದಿಡುವೆ ಆಚಾಲಿ ಗುರುಕುಲವ ಕಳೆದಿಡುವೆ ದುರುಳ ಕೌರವರ ಪರಿಪರಿಮಿತದಲ್ಲಿ ದುರುಳ ಕೌರವರ ಪರಿಪರಿಮಿತದಲ್ಲಿ
ಮೊದಲ ಸಂಜೆಯನ್ನು ನಿರಾಕರಿಸಿಬಿಡು. ಭೀಮಸೇನ ಹೌದು ಜನಾರ್ದನ. ವಿಷಸರ್ಪಕ್ಕೆ ಹಾಲುಣಿಸಿ ಕನಕರಿಸಿದರೆ ಅದರ ವಿಷವು ಅಮೃತವಾದೀತೆ. ಮರೆತಿರೇಕೆ? ನಾನಾ ವಿಧವಾದ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಆ ಪಾಷಂಡರಲ್ಲಿ ಸಂಧಿಯ ಪಾಲಾಕ್ಷಣಂ ಮೆಚ್ಚಿಸಿ ಪಡೆದೆನೆ ಪಾಶುಪತಾಸ್ತ್ರವ. ಪಾಲಾಕ್ಷಣಂ ಮೆಚ್ಚಿಸಿ ಪಡೆದೆನೆ ಪಾಶುಪತಾಸ್ತ್ರವ. ವಿಧ ವಿಧಾಸ್ತ್ರ ಪ್ರಯೋಗದಿ ಗಳಿಸಿದೆ ನಾಂ ವಿಜಯನೆಂಬ ಪೆಸರು. ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ. ವಾಸುದೇವ, ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ ಅನುಜರ ಹೀ ಪರಿನೋಯ್ಪುದು ತರವೆ ಧರ್ಮ ಜಗೆ ಕೇಳ್ ಕೃಷ್ಣ. ವಾಸುದೇವ, ಈ ದೃಪದ ಕೂರಿಗೆ ಕೊಯ್ದಿರುವ ಅಪಮಾನದ ಹೊದಿಕೆಯನ್ನು ಕಿತ್ತೊಗೆಯದ ಹೊರತು ಅದೆಂತಹ ಸಂಧಿಯಣ್ಣ. ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಹಾಚಂದ್ರಾರ್ಕವಾಗಿ ಬೆಳಗಬೇಕಾದರೆ ನಾವುಗಳು ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧ, ಘನಘೋರ ಯುದ್ಧವು ನಡೆದೇ ತೀರಬೇಕು. ಅರ್ಜುನ ಧರ್ಮನಂದನ, ಪರಮಾತ್ಮ, ನಿನ್ನ ಸಹೋದರರು ಭ್ರಾತೃ ಎಂಬ ಮಮಕಾರದಿಂದ ಬಹಿರಂಗದಲ್ಲಿ ನನ್ನ ಅಭಿಪ್ರಾಯಕ್ಕೆ ತಲೆಬಾಗಿದರಾದರೂ ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆಯು ದಗದಗನೆ ಅತ್ತಿ ಉರಿಯುತ್ತಿರುವುದು. ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ತವಕ ಪಡುತ್ತಿರುವುದು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲವೇ ಜಗವೇ ಹೋದೋ. ಪರಮಾತ್ಮ, ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲವೇ ಜಗವೇ ಹೋದೋ. ಅನುದಿನ ನಿಮ್ಮನೆ ಸ್ಮರಿಸುವ ನಮ್ಮನು. ಪರಮಾತ್ಮ, ಅನುದಿನ ನಿಮ್ಮನೆ ಸ್ಮರಿಸುವ ನಮ್ಮನು. ಈ ಪರಿಶೋಧನೆ ಗೈಯುವುದೇ ಕೈ. ಪರಿಶೋಧನೆ ಗೈಯುವುದೇ ಕೈ. ಕರುನಾಳು ಕೃಪೆ ತೋರಿ ಕಲಿದರಿಸುವರಿಗೆ. ಕರುನಾಳು ಕೃಪೆ ತೋರಿ ಕಲಿದರಿಸುವರಿಗೆ. ಆದರಿಸಿ ಹೊರೆಯೇ ದೀನರ ದೊರೆಯೇ. ಆದರಿಸಿ ಹೊರೆಯೇ ದೀನರ ದೊರೆಯೇ. ಕೃಷ್ಣ ಶ್ರೀಹರಿ. ಕಡು ಕಷ್ಟ ಪಡುತ್ತಿರುವ ದೀನರ ಕಸದಂತೆ ಕಡೆಗಣಿಸಿದ ಕೌರವ. ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಕೌರವ. ವನವಾಸಗಳು ಕೃಷ್ಣ ಶ್ರೀಹರಿ. ಪರಮಾತ್ಮ, ವನವಾಸದೊಳು ಬಳಲಿಹ ನಮ್ಮನು. ಪರಮಾತ್ಮ, ವನವಾಸದೊಳು ಬಳಲಿಹ ನಮ್ಮನು. ಈ ಪರಿಶೋಧನೆ ಗೈಯುವುದೇ ಕೈ.
ಅನುಜರಳು ಈ ನ್ಯಾಯ ಸರಿಯೇನು ದೊರೆಯೇ? ಅನುಜರಳು ಈ ನ್ಯಾಯ ಸರಿಯೇನು ದೊರೆಯೇ? ಆಧರಿಸಿ ಕೊರೆಯೇ ದೀನರ ದೊರೆಯೇ, ಆಧರಿಸಿ ಕೊರೆಯೇ ದೀನರ ದೊರೆಯೇ. ಕೃಷ್ಣ ಶ್ರೀಹರಿ ಪರಮಾತ್ಮ, ನನ್ನ ಬುದ್ಧಿಗೆ ಮಂಕು ಕವಿದಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀನು. ನಿನ್ನ ಚಿತ್ತವಿದ್ದಂತೆ ಮಾಡು ಮುಕುಂದ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆ ಹಾರಲೇಬೇಕು. ತಂಗಿ ದೃಪದ ನಂದಿನಿಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಾನಕ್ಕಾಗಿ ನಾಳಿನ ಕೃಸಬೇಕು. ಆಗಲಿ ಪರಮಾತ್ಮ. ಅಣ್ಣ, ಧರ್ಮರಾಯನ ಮಾತನ್ನು ಕೇಳಿಕೊಂಡು ಸಂಧಿಯನ್ನು ಮಾತ್ರ ಮಾಡಿಕೊಂಡು ಬರಬೇಡವೆಂದು ನಿನ್ನಲ್ಲಿ ಸೆರಗೊಡ್ಡಿ ಬೇಡವೆನು ಕೃಷ್ಣ. ಚಿಂತೆ ಪಡೆದಿರು ನೀ ಶಾಂತಿಯ ತಾಳೆ ತದೆಯೇನಿಲ್ಲಯ ಮನದಿ. ಚಿಂತೆ ಪಡೆದಿರು ನೀ ಶಾಂತಿಯ ತಾಳೆ ತದೆಯೇನಿಲ್ಲಯ ಮನದಿ. ಚಿಂತೆ ಪಡೆದಿರು ನೀ ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು. ಮರೆವೆನೆ ನಿಮ್ಮನು ಮುರವೈರಿ. ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು. ಮರೆವೆನೆ ನಿಮ್ಮನು ಮುರವೈರಿ. ನೀನಸು ನಗುತ್ತೀರೇ ತಂಗಿ. ನೀನಸು ನಗುತ್ತೀರ ಎಲ್ಲ ಮನಕ್ಕೆ ಶಾಂತಿ. ನೀನಸು ನಗುತ್ತೀರ ಎಲ್ಲ ಮನಕ್ಕೆ ಶಾಂತಿ. ನಿಮ್ಮ ಗಳಿಗೆಗಾಗಿ ಮರೆತಿಗೆ ವಿಶ್ರಾಂತಿ. ನಿಮ್ಮ ಗಳಿಗೆಗಾಗಿ ಮರೆತಿಗೆ ವಿಶ್ರಾಂತಿ. ವಿಜಯ ನಿಮಗೆಂದು ಒದಗಿ ಬಂದಿ. ಚಿಂತೆ ಪಡೆದೆ ನೀ ಚಿಂತೆಗಿಂದಿ. ಚಿಂತೆ ಪಡೆದಿರು ಶಾಂತಿಯ ತಾಳೆ ಕದೆಯೇ ನಿರ್ಣಯ ಮನ. ಚಿಂತೆ ಪಡೆದಿರು ಮಧಿಸಿದ ಕೌರವರ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲೊಳು ಮೆರೆಸಿ. ತಂಗಿ ಕೌರವರ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲೊಳು ಮೆರೆಸಿ. ನಿಂದಯ ಮನದ ಬೇಗೆಯನ್ನು ನಂದಿಸಿ. ನಿಂದಯ ಮನದ ಬೇಗೆಯನ್ನು ನಂದಿಸಿ. ಸರ್ಪಲಾಂಛನನ ದರ್ಪವ ಮುರಿದು ಕಪಿಧ್ವಜವ ದಿಗ್ವಿಜಯದಿ ಮೆರೆಸಿವೆ. ಸರ್ಪಲಾಂಛನನ ದರ್ಪವ ಮುರಿದು ಕಪಿಧ್ವಜವ ದಿಗ್ವಿಜಯದಿ ಮೆರೆಸಿವೆ. ಚಿಂತೆ ಪಡೆದಿರು ನೀ ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡೆದಿರು ನೀ ಮನದೊಳು ಚಿಂತೆ
ಪಡದಿರು ನೀ ಸದೆಳ ಚಿಂತೆ ಪಡದಿರು ನೀ ತಂಗಿ. ಸಹೋದರಿ, ಚಿಂತಿಸಬೇಡ. ಆ ದುರುಳ ದುರ್ಯೋಧನ ಕೋಪವನ್ನು ಕೆರಳಿಸಿ ಯುದ್ಧಕ್ಕೆ ತಕ್ಕ ಮಾರ್ಗವನ್ನು ಕಲ್ಪಿಸಿಕೊಂಡು ಬರುವೆನು. ಆದರೆ ನಿನ್ನ ಪತಿಗಳಾದ ಭೀಮಾರ್ಜುನನ ಮನಸ್ಸನ್ನು ಕೆರಳಿಸುವ ಭಾರವು ನಿನ್ನದು. ಹಾಗೆ ಬರಲೇ